गुड मॉर्निंग फ्रेंड्स, वेलकम बैक टू माय चैनल। फ्यू डेस् बैक ना वीडियो हाक नानून अपार्टमेंट तक अंत। सो आ वीडियो तक तुम जन कपार्टमेंट तक ऐने मेजर्स तक अदान प्लीजी नमें अंत। सो इत स्वल्प फ्री आगे अद्र मेल वीडियो अंतु इवतु बंदी। सो नान अपार्टमेंट तक ऐन तपे। सो मत फ्यू जनरल टिप्स अंत हेलबू। सो ऐन मेजर्स तक आक्चुअली अद्र बे डीटेल नान वीडियोदल को। सो फस्ट आंड फॉर्मोस्ट नानुद्ध बिल्डर क्रेडिबिलिटी मेले। सो नान तक अपार्टमेंट कंस्ट्रक्ट बिल्डर बरी मुंचे वे वो बिल अपार्टमेंट कंस्ट्रक्ट। सो अली हम विचार अल्ले ओपिनियन को बट नम्बेल प्रॉब्लम आगे नम बिल्डर ऐन अपार्टमेंटली बंद दुड तक बेरे कड़े एलो इन्वेस्टमेंट आसे मनुष्य आसे आसे मितिने हेल्ती के इो प्रोजेक्ट मुगसबिट आम बेरे प्रोजेक्टे कई हाँ अंत इले बंद प्रोजेक्ट तक बेरे एलो कड़े हाक अल फास्ट मूमेंट आगे अद्रा नमें इतना इले मूमेंटे आगे नमगे नान तक 2014 नमेंगे 2016 को 2016 17 को लक्षण का बरी वॉल्सन एरेक्ट निल्सद अस्े को ना रेंट कटल अंतु बिल्डर कोड़ी नावे कंस्ट्रक्षन अपार्टमेंट बंद। सो आर प्रॉब्लम फेस तक ऐने फस्ट बिल्डर क्रेडिबिलिटी चेक मुंचे बिल्डिंग कंस्ट्रक्ट अद स्टेटल यहाँ क्वालिटी आफ् मेटीरियल हाकदाने अंत स्वल्प रिव्यू तक आदमे अपार्टमेंट तक दिस इज वेरी इंपॉर्टेंट ना हेल्ती बेरे ऐन बेकारो कॉम्प्रोमाइज़ आगबू बिल्डर क्रेडिबिलिटी चेना दयविट्टु आ प्रोजेक्ट कई हाकके होगबेडि। सो बिल्डर क्रेडिबिलिटी अंत बंदाग नान निम्गे सजेस्ट अरे रेप्युटेड कंपनी कंस्ट्रक्षन इन दिस कंपनी इन दिस कंस्ट्रक्षन कंपनी इतना अंत प्रोजेक्ट्स सेलेक्ट ट्राई माड़ी आव या तुम एक्सपीरियंस और बेरे प्रोजेक्ट्स तपड़ी रेक्टिफाई में या कंपनी तुम लांग रन नोड़ चिंपुट बिल्डर्स वन प्रोजेक्ट टू प्रोजेक्ट दुड्डू नेमदीडप योचने योचने दिस इज द फस्ट इंपॉर्टेंट पॉइंट नहीं नोड़ो अंदर बिल्डर क्रेडिबिलिटी अदू ऐने पॉइंट्स नोड़ू अंत नम मैडम कहना बनी या स्वल्प कंडीशन हाकु आ कंडीशन ऐनूंत इलेे और बैले कपार्टमेंट तक नीन कंडीशन अद्ह नन तुम बेसिक कंडीशन बे लाइक स्कूल वेरी फस्ट या स्कूल तुम दूर दूर इतने नावी मन लोकालिटी तुम दूर इतने अयो स्कूल चेना इली नम ऐरियाद अदे ना तुम दूर कल्ता अंतर अदे अदर बदलू नावे मन नोड़े हेगू स्वंत मन नोड़ता ना अली बेरे कड़ू होगा शिफ्टी अदे स्कूल जगह अरे स्कूल चेनो अली ना मन हूँ अंत प्रिफरेन्स को अद्क फस्ट अरे स्वल्प हत्र विन अटीस्ट वन 5 किलोमीटर रेंजल स्कूल तुम दूर दूर अरे कष्ट आंड नन के नानु स्कूल नाने कर्कु बरु अंत नु मनसल मोद्री ननकू ईजी आगे होगोदे बरदे गाड़ी कूड़ा 10 किलोमीटर होगोदू आगोद। सो अद फस्ट प्रिफरेन्स सेकेंड बंद वर्क प्लेस वर्क प्लेस नानु कल्ता राजेश गंडसरेलू होलो हंगसू कल्ता निम्ब वर्क प्लेस के हिरो नोड़ू केस ट्रैवल मने बंद मन नोड़को अलू तुम स्ट्रेस केस टेंशन केस इट्स नॉट गुड अल्वादू निम्ब वर्क प्लेस के हिरो लोकेशन चूज लेडीस वर्क लेडीस हाँ लेडीस लेडीस ऐन वर्किंग ओके यार गंडसरो वर्क प्लेस हर तकबूद अथवा ओके ना ट्रैवल अगर राजेश क्या फेसिलिटी इतना आंड अर्ली मॉर्निंग
ಟೈಮಿಂಗ್ಸ್ ಅವರು ಅಡ್ಜಸ್ಟ್ ಮಾಡ್ಕೊಂಡು ಅವರು ಪರವಾಗಿಲ್ಲ ನಾನು ಟ್ರಾವೆಲ್ ಮಾಡ್ತೀನಿ ಬೇರೆ ಪಾಯಿಂಟ್ಸ್ನೆಲ್ಲ ನೋಡ್ಕೊಳ್ಳೋಣ ಅಂದ್ಕೊಂಡು ಅದಕ್ಕೆ ತಕ್ಕಂತೆ ನೋಡಿದ್ರು. ನೆಕ್ಸ್ಟ್ ಯಾವುದೋ ಒಂದು ಹೊಸ ಲೊಕೇಶನ್ನ ಹುಡ್ಕೊಂಡು ಹೋಗಿ ಅಲ್ಲಿ ಮನೆ ಮಾಡ್ಕೊಂಡಿರೋದು ಅಷ್ಟು ಒಳ್ಳೆಯದಲ್ಲ. ಪಕ್ಕಪಕ್ಕ ಎಲ್ಲನೂ ಎಸ್ಟಾಬ್ಲಿಷ್ ಆಗಿರೋದು ಅಂದರೆ ಅಟ್ಲೀಸ್ಟ್ ನಮಗೆ ಮಿನಿಮಮ್ ನೆಸಸರೀಸ್ ಒಂದು ಹಾಸ್ಪಿಟಲು, ಕ್ಲಿನಿಕ್ಕು, ಸಮ್ ಸ್ಟೋರ್ಸು, ನಮಗೆ ಒಂದು ಸೂಪರ್ ಮಾರ್ಕೆಟ್ ಬೇಕು ಅಂದರೆ, ಜನರಲ್ ಸ್ಟೋರ್ ಬೇಕು ಅಂದರೆ ಅದೆಲ್ಲ ಸ್ವಲ್ಪ ಹತ್ತಿರ ಇರೋ ಥರ ಇರಬೇಕು. ಎವ್ರಿ ಟೈಮ್ ನಾವು ಗಾಡಿನೇ ತೊಗೊಂಡೋಗ್ಬಿಟ್ಟು ಒಟ್ಟಿಗೆನೆ ವಾರಕ್ಕೊಂದು ಸರಿ ಥರ ಆ ಥರ ಎಲ್ಲ ಅಷ್ಟೊಂದು ಒಳ್ಳೇದಲ್ಲ. ನಮ್ಗೆ ಯಾವಾಗ ಬೇಕು ಅವಾಗ ಅಟ್ಲೀಸ್ಟ್ ಹತ್ತಿರ ಇರೋ ಥರ ಆದರೆ ಒಳ್ಳೆಯದು. ಅಂದರೆ ಮನೆ ತುಂಬ ಏನಂತಾರೆ ಐಸೋಲೇಟೆಡ್ ಪ್ಲೇಸ್ ಥರ ಇರಬಾರ್ದು, ಅಕ್ಕಪಕ್ಕ ಎಲ್ಲ ಚೆನ್ನಾಗಿರಬೇಕು. ಅಂದರೆ ಮನೆಗಳಾಗಿರ್ಬೋದು, ಏರಿಯಾ ವೈಸ್ ನೀವು ನೋಡಬೇಕು ಮೊದಲು ಹೇಗಿದೆ, ಅಲ್ಲಿರೋ ಜನ ಹೇಗಿದ್ದಾರೆ ಅಂತ. ಬಸ್ ಫೆಸಿಲಿಟಿ ಇರಬೇಕು, ಹಾಸ್ಪಿಟಲ್ ಇರಬೇಕು, ಸ್ಕೂಲ್ ಇರಬೇಕು, ವರ್ಕ್ ಪ್ಲೇಸ್ ಹತ್ತಿರ ಇರಬೇಕು. ಎಸ್ಟಾಬ್ಲಿಷ್ಡ್ ಇನ್ ದ ಸೆನ್ಸ್, ಈಗ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ, ನನ್ನ ಎಕ್ಸಾಂಪಲ್ಲು. ನಾವು ಇಲ್ಲಿ ಬಂದು ಬುಕ್ ಮಾಡಿದಾಗ ಇದು ನಮಗೆ ಹೊಸ ಏರಿಯಾ ಆಬ್ವಿಯಸ್ಲಿ. ಅಕ್ಕಪಕ್ಕ ಯಾರಿದ್ದಾರೋ ಅವ್ರಿಗೆ ಒಂದ್ಸರಿ ಕೇಳಿದ್ವಿ ಹೇಗಿದೆ ಏರಿಯಾ, ಏನಾದರೂ ವಾಟರ್ ಪ್ರಾಬ್ಲಮು, ಲೈಟ್ ಪ್ರಾಬ್ಲಮು, ಅಥವಾ ಕಳ್ತನ ಆ ಥರ ಎಲ್ಲ ಹೇಗಿದೆ ಏರಿಯಾ ವೈಸು ಹೇಳೋದಾದರೆ ನೀವು ಅಂತ ಕೇಳಿದ್ವಿ. ಸೊ ಈ ಥರ ಇನ್ಕ್ವೈರ್ ಮಾಡಿದ್ರೆ ನಮಗೊಂದು ಪಿಕ್ಚರ್ ಸಿಗುತ್ತೆ ಹೇಗಿದೆ ಏರಿಯಾ ಅಂತ. ಸೊ ಎಲ್ಲರೂ ಚೆನ್ನಾಗಿದೆ ಅಂದಾಗ ನಾವು ಇಲ್ಲಿಗೆ ಬರೋದಕ್ಕೆ ತೊಗೊಳ್ಳೋದಕ್ಕೆ ಡಿಸೈಡ್ ಮಾಡಿದ್ವಿ. ಈಗ ಸಮ್ಟೈಮ್ಸ್ ಏನಾಗುತ್ತೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ಗಳು ತುಂಬ ದೊಡ್ಡ ಜಾಗದಲ್ಲಿ ಕಟ್ಟಿರ್ತಾರೆ, ಅಲ್ಲಿ ಅಕ್ಕಪಕ್ಕ ಏನೂ ಇರೋದಿಲ್ಲ, ಯಾರಿಗೂ ಹೋಗ್ಬಿಟ್ಟು ಕೇಳೋದಕ್ಕೂ ಆಗೋದಿಲ್ಲ. ಅಂಥದ್ದಾದರೆ ಸ್ವಲ್ಪ ಕಷ್ಟ ಆಗುತ್ತೆ, ಎಸ್ಪೆಷಲಿ ನಾವು ಹೋಗಿ ತಕ್ಷಣಕ್ಕೆ ಇರಬೇಕು ಅನ್ನೋ ಹಾಗಿದ್ರೆ. ನಾವು ಇವಾಗ ಜಸ್ಟ್ ಇನ್ವೆಸ್ಟ್ಮೆಂಟಿಗೆ ತೊಗೊಳ್ತಾ ಇದ್ದೀವಿ ಮುಂದೆ ನೋಡ್ಕೊಳೋಣ ಅನ್ನೋ ಹಾಗಿದ್ರೆ ಅದು ಬೇರೆ ಪ್ರಶ್ನೆ. ತೊಗೊಂಡು ಈಗ ನಾವು ಅಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದೀವಿ ಅನ್ನೋ ಹಾಗಿದ್ರೆ ಏರಿಯಾ ವೈಸು ಸ್ವಲ್ಪ ನೋಡಬೇಕು ಏನೇನಿದೆ ಹೇಗಿದೆ ಅಲ್ಲಿ ಕೇಳಬೇಕು. ಹಾಂ, ಸ್ವಲ್ಪ ವೆಲ್ ಡೆವಲಪ್ಡ್ ಏರಿಯಾ ಅಂದರೆ ಕಾಸ್ಟ್ ವೈಸ್ ಜಾಸ್ತಿ ಆಗುತ್ತೆ, ಆದರೆ ಇಟ್ಸ್ ಸೇಫ್, ನಮಗೂ ಸೇಫ್, ಫ್ಯೂಚರಲ್ಲೂ ಸೇಫ್ ಆಗುತ್ತೆ. ಸೊ ಇಷ್ಟು ನಾನು ಗಮನಿಸಿದ್ದು ಆ್ಯಂಡ್ ನನಗೆ ಬೇಕಾಗಿದ್ದ ಪಾಯಿಂಟ್ಸ್. ಸೊ ನೋಡಿದ್ರಲ್ಲ ಮೇಡಮ್ ಹಾಕಿದ ಕಂಡೀಷನ್ಸು, ಅವ್ರು ಹಾಕಿದ ಕಂಡೀಷನ್ಸ್ ಪ್ರಕಾರನೇ ನಮಗೂ ಫ್ಲ್ಯಾಟ್ ಸಿಕ್ತು. ಸೊ ನೆಕ್ಸ್ಟ್ ಕಂಡೀಷನ್ಸ್ ನೀವೇನು ನೋಡಬೇಕು ಅಂತಂತಂದರೆ, ಬಿಲ್ಡರ್ ಕ್ರೆಡಿಬಿಲಿಟಿ ಆದಮೇಲೆ ಬಿಲ್ಡರ್ ಸೈಡಿಂದ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂದರೆ ಅದು ಪ್ರೀ ಲಾಂಚ್ ಆಫರ್ ಇದೆಯಾ ಇಲ್ಲ ರೆಡಿ ಟು ಆಕ್ಯುಪೈ ಇದೆಯಾ. ಪ್ರೀ ಲಾಂಚ್ ಆಫರ್ ಇದ್ದಾಗ ನೀವು ಮೋಸ ಹೋಗೋದು ಜಾಸ್ತಿ, ಯಾಕಂತಂದರೆ ಬಿಲ್ಡರ್ ಏನು ಪ್ರಾಮಿಸ್ ಮಾಡಿರ್ತಾನಲ್ಲ ಆ ಪ್ರಾಮಿಸಸ್ ಅವ್ನು ಫುಲ್ಫಿಲ್ ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ, ಅದು ಡೌಟ್ ಆಲ್ವೇಸ್ ಎ ಕ್ವೆಶನ್ ಮಾರ್ಕ್. ಸೊ ಹಾಗಿರೋದ್ರಿಂದ ನೀವು ರೆಡಿ ಟು ಆಕ್ಯುಪೈ ಹೋಗೋದಕ್ಕೆ ಆಪ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಕೇಸಲ್ಲಿ ಬಂದಾಗ ನಾವು ಪ್ರೀ ಲಾಂಚ್ ಆಫರಲ್ಲಿ ತೊಗೊಂಡಿದ್ದು ಸ್ವಲ್ಪ ಕಡಿಮೆ ಕೊಡ್ತೀನಿ ಅಂತಂದ, ನಿಜವಾಗ್ಲೂ ಈಗಲೂ ಗೊತ್ತಿಲ್ಲ ನಾವು ಕಡಿಮೆ ಕೊಟ್ಟೆ ತೊಗೊಂಡ್ಬಾರ್ದಂತ. ಯಾಕಂದ್ರೆ ಯಾರಿಗೆ ಕೇಳಿದ್ರು ನಮಗಿಂತ ಲೇಟಾಗಿ ತೊಗೊಂಡಿರೋರ್ಗು ನಮ್ಮ ರೇಟೇ ಮಾರಿದ್ದಾನೆ. ಸೊ ಹಾಗಾಗಿ ಪ್ರೀ ಲಾಂಚ್ ಆಫರ್ ವ್ಯಾಲಿಡ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ರೆಡಿ ಟು ಮೂವ್ ಇನ್ ಏನಕ್ಕೆ ನಾನು ಮೂವಿ ಅಂತ ಹೇಳಿದ್ರೆ ಅದರಲ್ಲಿ ಎಲ್ಲ ಅಮ್ಯುನಿಟೀಸ್ ಬಿಲ್ಡರ್ ಕಡೆಯಿಂದ ಏನೇನು ಪ್ರಾಮಿಸ್ ಆಗಿರುತ್ತೋ ಅದೆಲ್ಲ ಅಮ್ಯುನಿಟೀಸ್ ಫುಲ್ಫಿಲ್ ಆಗಿದೆಯೋ ಇಲ್ವೋ ಅನ್ನೋದಕ್ಕೆ ನಿಮಗೆ ಪ್ರತ್ಯಕ್ಷ ಸಾಕ್ಷಿ ಆಗಿರ್ತದೆ. ಸೊ ನೀವೇ ಕಣ್ಣಾರೆ ನೋಡ್ಬೋದು, ಫಾರ್ ಎಕ್ಸಾಂಪಲ್ ಲಿಫ್ಟ್ ಆಗಿದೆಯಾ, ಸ್ವಿಮ್ಮಿಂಗ್ ಪೂಲ್ ಪ್ಲ್ಯಾನಲ್ಲಿದ್ದರೆ ಅದಾಗಿದೆಯಾ. ನೆಕ್ಸ್ಟ್ ಬರೋದು ದ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್. ಈಗ ಬ್ಯಾಂಗ್ಳೂರಲ್ಲಿ ಆಗಲಿ ಬೇರೆ ಕಡೆ ಎಲ್ಲಾದರೂ ಆಗಲಿ ಏನು ಮೇಜರ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತರ್ತಾ ಇದ್ದಾರೆ ಅಂದರೆ ಅಪಾರ್ಟ್ಮೆಂಟ್ಗಳಿಗೆ, ಆ ಅಪಾರ್ಟ್ಮೆಂಟಲ್ಲಿ ಎಸ್ ಟಿ ಪಿ ಇದೆಯಾ ಅಂತ. ಎಸ್ ಟಿ ಪಿ ಅಂತಂದರೆ ಸೀವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್, ಅದು ಇದೆಯಾ ಅಂತ. ಅದು ಬಿಟ್ಟರೆ ನೆಕ್ಸ್ಟು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಪ್ರೊವಿಷನ್ಸ್ ಇದೆಯಾ ಅಂತ. ಇದು ಬಂದು ಎರಡು ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟರ್ಸು ಈಗ ಎಲ್ಲ ಅಪಾರ್ಟ್ಮೆಂಟ್ಗೂ ಮ್ಯಾಂಡೇಟ್ರಿ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಪ್ಲ್ಯಾನಲ್ಲಿ ಇದೇನಾದರೂ ಇತ್ತು ಅಂತಂದರೆ ಆ ವರ್ಕ್ ಕಂಪ್ಲೀಟ್ ಆಗಿದೆಯಾ. ಯಾಕಂದರೆ ಯಾವುದೇ ಅಪಾರ್ಟ್ಮೆಂಟ್ಗಳಿಗೆ ಹೋಗಲಿ ಎಸ್ ಟಿ ಪಿ ಆ್ಯಂಡ್ ರೈನ್ ವಾಟರ್ ಹಾರ್ವೆಸ್ಟಿಂಗು ತುಂಬ ಲಾಸ್ಟಿಗೆ ಇಟ್ಕೊಳ್ತಾರೆ. ದಯವಿಟ್ಟು ನೀವು ಅದು ಆ ಪಾರ್ಟ್ಗೂ ಗಮನ ಕೊಡಿ. ನೀವು ಅಪಾರ್ಟ್ಮೆಂಟ್ ಬುಕ್ ಮಾಡೋದಕ್ಕೆ ಹೋಗ್ತಿರಲ್ಲ ಅವಾಗಲೇ ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನು ಕೇಳಬೇಕು ಬಿಲ್ಡರ್ಗೆ ಅಂತಂದರೆ ಅವನು ಎನ್ ಓ ಸಿ ಕೊಡ್ತಾ ಇದ್ದಾನೆ ಮತ್ತು ಓ ಸಿ ಕೊಡ್ತಾ ಇದ್ದಾನೆ. ಎನ್ ಓ ಸಿ ಆ್ಯಂಡ್ ಓ ಸಿ ಓ ಸಿ ಅಂತಂದರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಅಂತ. ಈ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಯಾವಾಗ ಸಿಗುತ್ತೆ ಅಂತಂದರೆ ಬಿಲ್ಡರ್ ಅಪಾರ್ಟ್ಮೆಂಟ್ನ ಆ್ಯಸ್ ಪರ್ ಪ್ಲ್ಯಾನ್ ಕನ್ಸ್ಟ್ರಕ್ಟ್ ಮಾಡಿದರೆ ಬಿ ಬಿ ಎಮ್ ಪಿ ಐ ಮೀನ್ಸ್ ರೆಸ್ಪೆಕ್ಟಿವ್ ಬಾಡಿ, ಬಿ ಬಿ ಬೆಂಗಳೂರಲ್ಲಾದರೆ ಬಿ ಬಿ ಎಮ್ ಪಿ ಇರುತ್ತೆ, ಬೇರೆ ಕಡೆ ಆದರೆ ಆ ಊರದ ಆ ಊರು ಮುನ್ಸಿಪಲ್ ಇದರಿಂದ ಅಪ್ರೂವ್ ಮಾಡ್ತಾರೆ.
ಸೊ ಈ ಅಪಾರ್ಟ್ಮೆಂಟ್ ಬಂದು ಆ್ಯಸ್ ಪರ್ ಪ್ಲ್ಯಾನ್ ಇದೆ ಅಂತ ಹೇಳ್ಬಿಟ್ಟು ಒಂದು ಸರ್ಟಿಫಿಕೇಶನ್ ಕೊಡ್ತಾರೆ, ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಅಂತ. ಸೊ ಅದು ಸಿಗಬೇಕು. ಬ್ಯಾಂಗ್ಳೂರಲ್ಲಂತೂ ಇದನ್ನು ಮ್ಯಾಂಡೇಟರಿ ಮಾಡ್ತಾ ಇದ್ದಾರೆ. ಯಾವುದೇ ಅಪಾರ್ಟ್ಮೆಂಟ್ ತೊಗೊಳ್ಳಿ, ಎಲ್ಲೇ ತೊಗೊಳ್ಳಿ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನು ವಿಷಯ ಕೇಳಬೇಕು ಬಿಲ್ಡರ್ಗೆ ಅಂತಂದರೆ, ಬಿಲ್ಡರ್ ಅಟ್ ದಿ ಎಂಡ್ ಆಫ್ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಅಪಾರ್ಟ್ಮೆಂಟ್ನ ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡ್ತಾನೋ ಇಲ್ವೋ ಅಂತ. ಇದು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಏನಪ್ಪ ಅಂತಂದರೆ, ರೆಸ್ಪೆಕ್ಟಿವ್ ಮುನ್ಸಿಪಲ್ ಬಾಡಿ, ಸೊ ಫಾರ್ ಎಕ್ಸಾಂಪಲ್ ಬ್ಯಾಂಗ್ಳೂರಲ್ಲಿ ಇತ್ತು ಅಂತಂದರೆ BBMP ಕಡೆಯಿಂದ ಕೊಡುವಂಥ ಸರ್ಟಿಫಿಕೇಟ್. ಈ BBMP ಅವರು ಯಾವಾಗ ಈ ಸರ್ಟಿಫಿಕೇಟ್ ಕೊಡ್ತಾರೆ ಅಂತಂದರೆ, ಬಿಲ್ಡರ್ ಫ್ಲ್ಯಾಟ್ಗಳನ್ನ ಇಲ್ಲ ಅಪಾರ್ಟ್ಮೆಂಟ್ನ ಆ್ಯಸ್ ಪರ್ ಪ್ಲ್ಯಾನ್ ಏನು ಅಪ್ರೂವಲ್ ತೊಗೊಂಡಿರ್ತಾನೋ, ಆ್ಯಸ್ ಪರ್ ದಟ್ ಪ್ಲ್ಯಾನ್ ಕನ್ಸ್ಟ್ರಕ್ಷನ್ ಮಾಡಿದಾನೋ ಅಂತ ವೆರಿಫೈ ಮಾಡಾದಮೇಲೆ ಈ ಸರ್ಟಿಫಿಕೇಟ್ ಕೊಡೋದು. ಸಪೋಸಿಂಗ್ಲಿ ಈ ಸರ್ಟಿಫಿಕೇಟ್ ಕೊಡಲ್ಲ ಅಂತಂದರೆ, ಬಿಲ್ಡರ್ ಏನೋ ಒಂದು ಡಿವಿಯೇಷನ್ ಮೇಜರ್ ಡಿವಿಯೇಷನ್ ಹೋಗಿದ್ದಾನೆ ಫ್ಲ್ಯಾಟ್ಗಳಲ್ಲಿ ಅಂತ ಪ್ರೂವ್ ಆಗುತ್ತೆ. ಆವಾಗ BBMP ಕಡೆಯಿಂದ ವೆರಿಫಿಕೇಷನ್ ಬಂತು ಅಂತಂದರೆ ಅವರು ಹೇಳ್ತಾರೆ, ನೋಡಿ ನೋಡಿ ಇಲ್ಲಿ ಇಲ್ಲಿ ಇಂಥ ಇಂಥ ಜಾಗದಲ್ಲಿ ಡಿವಿಯೇಷನ್ಸ್ ಇದೆ, ಅದನ್ನೆಲ್ಲ ನೀವು ಬೇರ್ ಮಾಡಬೇಕಾಗುತ್ತೆ. ಬೇರ್ ಇನ್ ದ ಸೆನ್ಸ್ ನೀವು ಅಕ್ರಮ ಸಕ್ರಮ ಬಂದಾಗ ಕನ್ವರ್ಟ್ ಮಾಡ್ಕೋಬೇಕು. ಡಿವಿಯೇಷನ್ ಅಂದರೆ ಯಾವ ಥರ ಡಿವಿಯೇಷನ್ಸ್ಗಳು ತೊಗೋಬೋದು ಅಪಾರ್ಟ್ಮೆಂಟ್ಗಳಲ್ಲಿ ಅಂತಂದರೆ, ಸೆ ಫಾರ್ ಎಕ್ಸಾಂಪಲ್ ಒಂದು 24 ಅಪಾರ್ಟ್ ಫ್ಲ್ಯಾಟ್ಸ್ಗಳು ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಒಂದು ಅಪ್ರೂವಲ್ ತೊಗೊಂಡಿರ್ತಾನೆ ಬಿಲ್ಡರ್. ಅವನು ಏನೋ ಒಂದು ಲಾಸ್ಟ್ ಫ್ಲೋರ್ಗಳಲ್ಲದೆ ಒಂದು ಚಿಕ್ಕ ಮನೆಗಳು ಕಟ್ಟಿಸ್ಬಿಟ್ಟು ಬಾಡಿಗೆ ಕೊಡ್ಬೋದು ಅನ್ನೋದು, ಅದು ದಟ್ ಈಸ್ ಒನ್ ಡಿವಿಯೇಷನ್. ಇಲ್ಲ ಕಾಂಪೌಂಡ್ ಎಲ್ಲಿ ಎಕ್ಸಾಕ್ಟಾಗಿ ಎಲ್ಲಿ ಪ್ಲ್ಯಾನ್ ಪ್ರಕಾರ ಬಂದಿರುತ್ತೋ ಅಲ್ಲಿ ಹಾಕಲ್ಲ, ಗೌರ್ಮೆಂಟ್ ಜಾಗ ಇರುತ್ತೆ ಎಕ್ಸ್ಟ್ರಾ, ಅದ್ರ ಹೊರಗಡೆ ತೊಗೊಳೋದು. ಆ ಥರ ಏನೋ ಒಂದು ಚಿಕ್ಕಪುಟ್ಟ ಡಿವಿಯೇಷನ್ ಆದ್ರೂ ಅದು ಆ್ಯಕ್ಚುಲಿ ಮೇಜರ್ ಡಿವಿಯೇಷನ್ ಥರ BBMP ಅವ್ರು ಕನ್ಸಿಡರ್ ಮಾಡ್ತಾರೆ, ಅದನ್ನು ಇಲ್ಲಿಗಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಆವಾಗ ಅವರು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇಶ್ಯೂ ಮಾಡಲ್ಲ. ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಈಸ್ ವೆರಿ ಇಂಪಾರ್ಟೆಂಟ್ ಟು ನೋ ದಟ್ ನಮ್ಮ ಅಪಾರ್ಟ್ಮೆಂಟ್ ಲೀಗಲಿ ಆ್ಯಸ್ ಪರ್ ಅಪ್ರೂವ್ಡ್ ಪ್ಲ್ಯಾನ್ ಕನ್ಸ್ಟ್ರಕ್ಷನ್ ಆಗಿದೆ. ಸೊ ಆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡ್ತಾನೋ ಇಲ್ವೋ ಅಂತ ಅದೊಂದು ದಿ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಕೇಳ್ಕೊಳ್ಳಿ. ಸೊ ಇಷ್ಟೆಲ್ಲ ಪಾಯಿಂಟ್ಸ್ ನಿಮಗೆ ಸ್ಯಾಟಿಸ್ಫೈ ಆಯಿತು, ಅಪಾರ್ಟ್ಮೆಂಟು ತೊಗೊಂಡ್ರಿ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ, ಹೇಗೆ ಫೈನಾನ್ಸನ್ನ ಮ್ಯಾನೇಜ್ ಮಾಡೋದು. ಯಾಕಂದರೆ ಎವ್ರಿ ಬಿಲ್ಡರು ಸ್ಟೇಜ್ ಬೈ ಸ್ಟೇಜ್ ಬೈ ಸ್ಟೇಜ್ ದುಡ್ಡು ಕೇಳ್ತಾ ಹೋಗ್ತಾನೆ. ಸೊ ಒಂದು ಸ್ಟೇಜ್ ಹೇಗೆ ಬರುತ್ತೆ ಅಂತಂದರೆ, ಎಂಡ್ ಮೂಮೆಂಟಲ್ಲಿ ಲಾಸ್ಟ್ ಪೇಮೆಂಟ್ ರಿಲೀಸ್ ಮಾಡಿ ನನಗೆ ಅಂತ ಹೇಳ್ತಾನೆ. ಅವಾಗ ಇನ್ನೂ ಕೆಲಸಗಳು ತುಂಬ ಬಾಕಿ ಇರುತ್ತೆ. ಅವಾಗ ನೀವೇನು ಅನ್ಕೋತೀರಾ, ಓಕೆ ನಾವು ಕೊಟ್ಬಿಟ್ರೆ ಲಾಸ್ಟ್ ಪೇಮೆಂಟು ಅದರಲ್ಲಿ ಕನ್ಸ್ಟ್ರಕ್ಷನ್ ಮಾಡಿಸ್ಬಿಟ್ಟು ಕೊಟ್ಬಿಡ್ತಾನೆ ಅಂತ. ಆ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಮಿನಿಮಮ್ ಒಂದು 10% ಆಫ್ ದ ಅಮೌಂಟ್ ನೀವು ನಿಮ್ಮ ಕೈಯಲ್ಲಿ ಇಟ್ಕೊಂಡಿರಿ. ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಸಿಕ್ಕಾದಮೇಲೆ ಬಿಲ್ಡರ್ ನಿಮ್ಮ ಕೈಗೆ ಫ್ಲ್ಯಾಟ್ ಕೀ ಹ್ಯಾಂಡ್ ಓವರ್ ಮಾಡಿದಾಗಲೇ ಅದನ್ನು ಕೊಡ್ತೀವಿ ಅಂತ ನೀವು ಕಂಡೀಷನ್ ಹಾಕ್ಕೊಳ್ಳಿ ಬೈ ಮಾಡೋಕ್ಕಿಂತ ಮುಂಚೆ. ಇಲ್ಲ ಅಂತಂದರೆ ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ ಬಿಲ್ಡರ್ಸು ಪ್ರೆಷರ್ ಹಾಕ್ಬಿಟ್ಟು ದುಡ್ಡು ಕಿತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಅಲ್ಲಿ ಒಂದು ಸ್ವಲ್ಪ ಕೇರ್ಫುಲ್ ಆಗಿರಿ. ಇಷ್ಟೆಲ್ಲ ಫ್ಯಾಕ್ಟರ್ಸ್ ನಾವಿಬ್ಬರು ಏನು ಹೇಳಿದ್ವಿ ಅದು ಅಪಾರ್ಟ್ಮೆಂಟ್ ತೊಗೋಬೇಕಾದ್ರೆ ಜನರಲ್ ಆದ್ರೂ ವೆರಿ ಇಂಪಾರ್ಟೆಂಟ್ ಥಿಂಗ್ಸ್ನ ನೀವು ಕನ್ಸಿಡರ್ ಮಾಡ್ಕೋಬೇಕು ಅಂತ. ಬಟ್ ಯಾವುದೇ ಫ್ಲ್ಯಾಟ್ ತೊಗೊಳ್ಳಿ, ಅದರದ್ದು ಲೀಗಲ್ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡಿಸೋದನ್ನು ಮಾತ್ರ ನೀವು ಮರಿಬೇಡಿ. ಲಾಯರ್ ಹತ್ರ ವೆರಿಫೈ ಮಾಡಿಸ್ಲೇಬೇಕು. ಏನಾದರೂ ಲಿಟಿಗೇಷನ್ ಇದೆಯಾ ಆ ಲ್ಯಾಂಡ್ ಮೇಲೆ, ಇಲ್ಲ ಆ ಅಪಾರ್ಟ್ಮೆಂಟಲ್ಲಿ ಏನಾದರೂ ಲಿಟಿಗೇಷನ್ ಇದೆಯಾ ಅಂತೆಲ್ಲ ಚೆಕ್ ಮಾಡಿಸ್ಬೇಕು. ಸೊ ಲೀಗಲ್ ಆಸ್ಪೆಕ್ಟ್ ಮುಂದೆ ಬಿಡ್ತೀನಿ, ಅದು ಯಾರೇ ಆದರೂ ಮಾಡಿಸ್ಲೇಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅಪಾರ್ಟ್ಮೆಂಟ್ ತೊಗೋಬೇಕಾದ್ರೆ ಏನೆಲ್ಲ ಜನರಲ್ ಮೆಷರ್ಸ್ ತೊಗೋಬೇಕು ಅಂತ. ಸೊ ಒಂದು ವಿಷಯ ಜ್ಞಾಪಕ ಇಟ್ಕೊಳ್ಳಿ, ಅಪಾರ್ಟ್ಮೆಂಟ್ ಸೈಟ್ ಇತ್ತು, ಸೈಟಲ್ಲಿ ಮನೆ ಕಟ್ಕೋಬೇಕಾದ್ರೆ ನಿಮ್ಗೆ ಆಪ್ಷನ್ ಅದೇನೆ, ನಿಮ್ಮ ಸೈಟಲ್ಲೇ ನಿಮ್ಮ ಮನೆ ಕಟ್ಟಿಸ್ಕೊತೀರ. ಅದೇ ಅಪಾರ್ಟ್ಮೆಂಟ್ ತೊಗೊಳೋದು ಅಂತಾರೆ, ಸಾವಿರ ಆಪ್ಷನ್ಸ್ಗಳಿರುತ್ತೆ. ದಯವಿಟ್ಟು ಅರ್ಜೆಂಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸರ್ವೆ ಮಾಡಿ, ತರಾವರಿ ಸರ್ವೆ ಮಾಡಿ, ಏರಿಯಾ ಚೆನ್ನಾಗಿದೆಯಾ, ಬಿಲ್ಡರ್ ರೆಪ್ಯುಟೇಟ್ ಇದೆಯೋ ಇಲ್ವೋ, ಅಕ್ಕಪಕ್ಕ ಸ್ಕೂಲ್ಸ್ಗಳಿದೆಯೋ ಇಲ್ವೋ, ಅಮ್ಯುನಿಟಿ ಸೇಫ್ ಪ್ರೊವೈಡ್ ಮಾಡ್ತಿದ್ದಾರೆ, ಕ್ವಾಲಿಟಿ ಕನ್ಸ್ಟ್ರಕ್ಷನ್ಸ್ ಆಗಿದೆಯೋ ಇಲ್ವೋ, ಮತ್ತು ಅವನು ಏನೇನು ಪ್ಲ್ಯಾನ್ ಪ್ರಕಾರ ಹೇಳಿರ್ತಾನೆ ಅದೆಲ್ಲ ಫುಲ್ಫಿಲ್ ಮಾಡಿದಾನೋ ಇಲ್ವೋ ಅಂತೆಲ್ಲ. ನಿಮಗೆ ಒಂದೊಂದು ಚಿಕ್ಕ ಪುಟ್ಟ ಪಾಯಿಂಟ್ಸು ಇಂಪಾರ್ಟೆಂಟ್ ಆಗುತ್ತೆ, ಅದನ್ನೆಲ್ಲ ವೆರಿಫೈ ಮಾಡಿಕೊಂಡು ಆಮೇಲೆ ನೀವು ಲೇಟ್ ಆದರೂ ಪರವಾಗಿಲ್ಲ, ಒಂದು ತಿಂಗಳಲ್ಲ ಎರಡು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ. ಯಾಕಂದರೆ ಸೈಟ್ ಅಪ್ರಿಷಿಯೇಷನ್ ಆದಂಗೆ ಅಪಾರ್ಟ್ಮೆಂಟು ಏಕ್ದಮ್ ಅಪ್ರಿಷಿಯೇಟ್ ಆಗೋ ಚಾನ್ಸಸ್ ಇಲ್ಲ. ಸೊ ಎರಡು ತಿಂಗಳು ಬಿಟ್ಟು ನೀವು ಹೋದ್ರೂ ನಿಮಗೆ ನೀವು ಮೊದಲು ಹೋಗಿದ್ದ ರೇಟ್ಗೆ ಕೊಡೋಕ್ಕೆ ಚಾನ್ಸಸ್ ಇರುತ್ತೆ. ಇನ್ನೊಂದು, ಬಾರ್ಗೇನ್ ಮಾಡಿ ಅಪಾರ್ಟ್ಮೆಂಟ್ ತೊಗೋಬೇಕಾದ್ರೆ.
ಅವ್ರು ಹೇಳಿದ ರೇಟೇ ಫೈನಲ್ ಅಂತ ಹೇಳ್ತಾರೆ. ಇಷ್ಟೇ ಕಡಿಮೆ ಫ್ಲ್ಯಾಟ್ಸ್ಗಳಿರೋದು, ನಾಳೆ ಬಂದರೆ ಇರಲ್ಲ, ಹಾಟ್ ಕಿಕ್ಸ್ ಸೇರಾಗ್ತಾ ಇದೆ ಅಂತ ಎಲ್ಲ ಫಾಲ್ಸ್ ಪ್ರಾಮಿಸಸ್ ರೀ. ಮಾರ್ಕೆಟಿಂಗ್ ಸ್ಟ್ರಾಟಜಿ ಎಲ್ಲ ಮಾರ್ಕೆಟಿಂಗ್ ಗಿಮಿಕ್ಸು. ನೀವು ಪೇಷನ್ಸ್ ಆಗಿದ್ದು ಸರ್ವೆ ಮಾಡಿ ಆಮೇಲೆ ಫೈನಲ್ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಸೊ ಇಷ್ಟೇ ಫ್ರೆಂಡ್ಸ್, ಇದು ನಾವು ಹೇಳ್ತಿರೋ ಪಾಯಿಂಟ್ಸು, ನಮ್ಮ ಎಕ್ಸ್ಪೀರಿಯೆನ್ಸಿಂದ ಜನರಲ್ ಪಾಯಿಂಟ್ಸು. ಇದು ಬಿಟ್ಟು ನಿಮ್ಮ ಫ್ರೆಂಡ್ಸ್ಗಳ ಹತ್ರ ಡಿಸ್ಕಸ್ ಮಾಡಿ, ಅಪಾರ್ಟ್ಮೆಂಟ್ಗಳು ತೊಗೊಂಡಿರ್ತಾರಲ್ಲ ಅವ್ರ ಹತ್ರ ಡಿಸ್ಕಸ್ ಮಾಡಿ. ಒಂದು ವಿಷಯ ಸರ್ವೆ ಮಾಡಿ, ತುಂಬ ಸರ್ವೆ ಮಾಡಿಬಿಟ್ಟು ತೊಗೊಳ್ಳಿ. ಸುಮ್ಮ ಸುಮ್ಮನೆ ಕಣ್ಣು ಮುಚ್ಕೊಂಡು ಯಾರೋ ನಿಮ್ಮ ಫ್ರೆಂಡ್ ತೊಗೊಂಡ್ರು ಅಂತ ಹೇಳ್ಬಿಟ್ಟು ತೊಗೊಳಕ್ಕೆ ಹೋಗ್ಬಿಡಿ. ಅವನು ಸರ್ವೆ ಮಾಡಿದಾನೆ ಇಲ್ವಾ ಅಂತ ಕುಲಂಕುಶವಾಗಿ ನೋಡ್ಕೊಳ್ಳಿ. ಸೊ ಅಷ್ಟೇ ಫ್ರೆಂಡ್ಸ್, ಬಿ ಕೇರ್ಫುಲ್ ಅಪಾರ್ಟ್ಮೆಂಟ್ ಬೈಕಿಂಗ್ ಮಾಡಬೇಕಾದ್ರೆ. ಸೊ ಇದನ್ನು ಅಷ್ಟೇ ಹೇಳಬಲ್ಲೆ. ಸೊ ನೋಡೋಣ, ನಾವು ಕೊಟ್ಟಿರೋ ಪಾಯಿಂಟ್ಸ್ ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಾ, ಬಟ್ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀವಿ. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆ ನಾವು ಹೇಳಿದ ಪಾಯಿಂಟ್ಸ್ ಕರೆಕ್ಟ್ ಇದೆಯೋ ಇಲ್ಲೋ ಅಂತ. ಎಷ್ಟೋ ಜನ ಅಪಾರ್ಟ್ಮೆಂಟ್ ತೊಗೊಂಡಿರೋರು ವೀಡಿಯೋಗಳು ನೋಡ್ತಿರ್ಬೋದು. ಸೊ ನಿಮ್ಮ ಇನ್ಪುಟ್ಸನ್ನು ನೀವು ಕಮೆಂಟ್ಸ್ ಥ್ರೂ ಹೇಳಿ ಯಾರಿಗೋ ಒಬ್ಬರು ಯೂಸ್ ಆಗುತ್ತೆ. ಸೊ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಆ್ಯಂಟಿಲ್ ದೆನ್, ಬಾಯ್ ಬಾಯ್.